ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ ಶೋರೂಮ್ ಹತ್ರ ಆದರೆ ಇದೀವಿ ಫ್ರೆಂಡ್ಸ್. ಇಲ್ಲಾದರೆ ಲೋನ್ ಫೆಸಿಲಿಟಿ ಕೂಡ ಇದೆ, ಲೋನ್ ಸೌಲಭ್ಯ ಕೂಡ ಇದೆ, ಹಾಗೆ ಇನ್ಸೂರೆನ್ಸ್ ಹಾಕ್ಸಿ ಡೆಲಿವರಿ ಕೊಡ್ತಾರೆ ಕೂಡ. ಇಲ್ಲಿ ಮಾಡೆಲ್ ಗಾಡಿ ವಿತ್ ಮಹೇಂದ್ರ ಕಬೋಟಾ, ಸನ್ಮ್ಯಾನ್, ಐಸಿಆರ್, ಸೋಲಿಸ್ ಕೂಡ ಇದೆ. ಸೋನಾಲಿಕಾ ಟ್ರಾಕ್ಟರ್ಸ್ ಆದರೆ, ಮಾಡೆಲ್ ಟ್ರಾಕ್ಟರ್ಸ್ ಆದರೆ ಇದಾವೆ ಫ್ರೆಂಡ್ಸ್. ವಿಡಿಯೋ ಮಾತ್ರ ಸ್ಕಿಪ್ ಮಾಡಿದ ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕೂಡ ಕ್ಲೀನಾಗಿ ನೋಡಿ. ಇಲ್ಲಾದರೆ ಟ್ರಾಕ್ಟರ್ ಡೀಲರ್ ಆದರೆ ಇದ್ದಾರೆ, ಅವ್ರ ಮಾತಲ್ಲೇ ಮಾಡೆಲ್ ವಿತ್ ಪ್ರೈಸ್ ಹಾಗೆ ರನ್ನಿಂಗ್ ಅವರ್ಸ್ ಕ್ಲೀನಾಗಿ ತಿಳ್ಕೊಳ್ಳೋಣ. ಅಡ್ರೆಸ್ ಕೂಡ ಕ್ಲೀನಾಗಿ ತಿಳಿಸ್ತೀನಿ, ನೀವು ವಿಡಿಯೋ ಮಾತ್ರ ಸ್ಕಿಪ್ ಮಾಡಿದ ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕೂಡ ಕ್ಲೀನಾಗಿ ನೋಡಿ. ಬರೀ ಸರ್, ನಿಮ್ಮ ಹೆಸರು? ಕೀರ್ತಿಕುಮಾರ್. ಹಾಂ ಸರ್, ಇಲ್ಲಿ ಮಹೇಂದ್ರ 575 ಐತಲ್ಲ, XP ಪ್ಲಸ್. ಈ ಗಾಡಿ ಮಾಡಲ್ ಏನು ಹೇಳ್ತೀರಾ? 2021 ಮಾಡಲ್ ಇದು. 2021. ರನ್ನಿಂಗ್ ಅವರ್ಸ್ ಹೇಳ್ತೀರಾ? 450 ಗಂಟೆ ಓಡಿದೆ. 450 ಗಂಟೆ ಓಡಿದೆ. ಲೋನು ಯಾವ ರೀತಿ ನೀವು ಫೆಸಿಲಿಟಿ ಮಾಡಿಕೊಡ್ತೀರಾ? 1 ಲಕ್ಷ ಕ್ಯಾಶ್ ಕೊಟ್ರೆ ಇನ್ ಮಿಕ್ಕಿದ ಲೋನ್ ಹಾಕಿ ಗಾಡಿ ಕೊಡ್ತೀವಿ ನಾವು. ಹೌದ್ರಾ? ನಿಮ್ಮ ಹತ್ರ ಯಾವುದೇ ಗಾಡಿ ಡೆಲಿವರಿ ಕೊಟ್ಟಿದ್ರೆ ಇನ್ಸೂರೆನ್ಸ್ 1 ವರ್ಷ ಕಂಟಿನ್ಯೂ ಇದ್ದೇ ಇರುತ್ತೆ. ಇನ್ಸೂರೆನ್ಸ್ ಹಾಕ್ಸಿ ಡೆಲಿವರಿ ಕೊಡೋಲ್ಲ ನೀವು? ಹೌದು. ರೇಟ್ ಏನು ಹೇಳ್ತೀರಾ ಇದನ್ನ? 5,80,000 ಹೇಳ್ತೀವಿ. ಫೈನಲ್ ಹೆಚ್ಚು ಕಡಿಮೆ ಆಗುತ್ತೆ. 5,80,000 ಹೇಳ್ತಾರೆ ಫ್ರೆಂಡ್ಸ್. 2021 ಮಾಡಲು 575 XP ಪ್ಲಸ್, 47 HP ಹಾರ್ಸ್ ಪರ್ ಗಾಡಿ, ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಫ್ರಂಟ್ ಅಂಡ್ ಒರಿಜಿನಲ್ ಟೈರ್ಸ್ ಆದರೆ ಇದಾವೆ ಫ್ರೆಂಡ್ಸ್. 100% ಕೂಡ ಒರಿಜಿನಲ್ ಟೈರ್ಸ್ ಆದರೆ ಇದಾವೆ. 5,80,000 ಹೇಳ್ತಾರೆ. ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಅಂತ ಕೂಡ ಹೇಳ್ತಾರೆ, ವಿತ್ ಇನ್ಸೂರೆನ್ಸ್ ಹಾಕ್ಸಿ. ಹಾಗೆ ಲೋನ್ ಬೇಕಾದರೂ ಕೂಡ ಫೆಸಿಲಿಟಿ ಇದೆ. ಪ್ರತಿಯೊಂದು ಗಾಡಿಗೂ ಕೂಡ ಇನ್ಸೂರೆನ್ಸ್ ಹಾಕ್ಸಿ ಡೆಲಿವರಿ ಕೊಡ್ತೀವಿ ಅಂತ ಹೇಳ್ತಾವ್ರು ಇವರು. ಹಾಗೆ ಹೇಳೋ ಪ್ರೈಸಸ್ನಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಕೂಡ ಹೇಳ್ತಾವ್ರು ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ MM45 ಮೈಲೇಜ್ ಪ್ಲಸ್. ಈ ಗಾಡಿ ಮಾಡಲ್ 2021. ಇದು ರನ್ನಿಂಗ್ ಅವರ್ಸ್ 117 ಗಂಟೆ ಓಡಿದೆ. ಇದು ರೇಟ್ ಏನು ಹೇಳ್ತೀರಾ? 5,60,000. 5,60,000. ಹೆಚ್ಚು ಕಡಿಮೆ ಆಗುತ್ತೆ. 5,65,000 ಹೇಳ್ತಾರೆ. 45 HP ಹಾರ್ಸ್ ಪರ್ ಗಾಡಿ ಫ್ರೆಂಡ್ಸ್. ಇದು ಹೆಚ್ಚು ಕಡಿಮೆ ಆಗುತ್ತೆ ಅಂತಾನು ಹೇಳ್ತವ್ರೆ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇವು ಕೂಡ ಟೈರ್ಸ್ ನೋಡ್ಕೊಂಡ್ರೆ 100%ವರೆಗೂ ಕೂಡ ನೀವೇನಿದ್ರು ಗಾಡಿ ತಗೊಂಡು ಟೈರ್ಸ್ ರಿವೋಲ್ಟ್ ಮಾಡಿಸ್ಕೋಬೇಕು, ಹೊಸ ಟೈರ್ ಹಾಕ್ಸ್ಬೇಕು ಅನ್ನೋದು ಏನಿಲ್ಲ. ಒರಿಜಿನಲ್ ಟೈರ್ಸ್ ಆದರೆ ಇದಾವೆ, ನೀವು ಅವು ಸವಿಯವರೆಗೂ ಕೂಡ ಹೊಡ್ಕೋಬೋದು. ಹಾಗೆ ವಿತ್ ಇನ್ಸೂರೆನ್ಸ್ ಕೂಡ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ತಾವ್ರೆ. ಲೋನ್ ಸೌಲಭ್ಯ ಇದೆ ಇಲ್ಲಿ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ MU4501 ಕಬೋಟಾ. ಈ ಟ್ರಾಕ್ಟರ್ ಮಾಡಲ್ ಏನು? 2022. 2022. ಇದು ರನ್ನಿಂಗ್ ಅವರ್ಸ್ ಹೇಳ್ತೀರಾ? 240 ಗಂಟೆ. 240 ಗಂಟೆ. ಇದು ರೇಟ್ ಏನು ಹೇಳ್ತೀರಾ? 6,50,000. 6,50,000. ಈ ಗಾಡಿ 45 HP ಹಾರ್ಸ್ ಪರ್ ಅಲ್ರಿ? 45 HP ಹಾರ್ಸ್ ಪರ್. ರೇಟ್ ಏನು ಹೇಳ್ತೀರಾ? 6,40,000. ಈ ಗಾಡಿ ಪ್ರೈಸ್ 6,40,000 ಹೇಳ್ತಾರೆ ಫ್ರೆಂಡ್ಸ್. ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. 45 HP ಹಾರ್ಸ್ ಪರ್ ಗಾಡಿ, ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ 90%ವರೆಗೂ ಬಟನ್ಸ್ ಆದರೆ ಇದಾವೆ, 90%ವರೆಗೂ ಬಟನ್ಸ್ ಆದರೆ ಇದಾವೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ DI42 RX ಸಿಕಂದರ್. ಈ ಗಾಡಿ ಮಾಡಲ್ 2018. ಈ ಗಾಡಿ ರನ್ನಿಂಗ್ ಅವರ್ಸ್ ಇರುತ್ತೆ? ರನ್ನಿಂಗ್ ಅವರ್ಸ್ 1,200 ಗಂಟೆ ಓಡಿದೆ. 1,200 ಗಂಟೆ. ಇದು ರೇಟ್ ಏನು ಹೇಳ್ತಾರೆ? 3,20,000. 3,20,000. 18 ಮಾಡಲ್. 2018 ಮಾಡಲ್ 42 HP ಗಾಡಿ 3,20,000 ಹೇಳ್ತಾರೆ ಫ್ರೆಂಡ್ಸ್. 3,20,000 ವಿತ್ ಲೋನ್ ಕೂಡ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾರೆ. 1 ಲಕ್ಷ ಕಟ್ಟಿದ್ರೆ ಡೌನ್ ಪೇಮೆಂಟ್, ಲೋನ್ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾರೆ. ನಿಮಗೆ ಟ್ರಾಕ್ಟರ್ ಬೇಕಾದರೆ ಮಾತ್ರ ಕಾಲ್ ಮಾಡಿ ಫ್ರೆಂಡ್ಸ್. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಕಾಲ್ ಮಾಡೋಕೆ ಹೋಗಬೇಡಿ. ಯಾಕಂತ ಅಂದರೆ ನಿಮಗೆ ತಿಳ್ಕೊಳಕ್ಕೋಸ್ಕರ ಕಾಲ್ ಮಾಡಿದ್ರೆ ಭಾಳಷ್ಟು ಜನ ಹಂಗೆ ಮಾಡ್ತಾ ಇದ್ರೆ ಅವ್ರು ಕಾಲ್ ರಿಸೀವ್ ಮಾಡೋದಕ್ಕೋಸ್ಕರ ಒಂದೊಂದು ಕಾಲ್ ರಿಸೀವ್ ಮಾಡೋದು ಬಿಟ್ಟಿದ್ರೆ ಮಾತ್ರ ತಗೊಳೋರು ಕೂಡ ಇರ್ತಾರೆ. ಅದಕ್ಕೋಸ್ಕರ ನೀವು ಏನಿದ್ರು ಗಾಡಿ ಬೇಕಾದರೆ, ಅಕಸ್ಮಾತ್ ಇನ್ಫಾರ್ಮೇಷನ್ ಬೇಕಾದರೂ ಕೂಡ ಕಾಲ್ ಮಾಡಿ ಅಷ್ಟೇ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಈ ಗಾಡಿ ಆದರೆ 42 HP ಗಾಡಿ, ಬರೀ 3,20 ಹೇಳ್ತಾರೆ ಫ್ರೆಂಡ್ಸ್, ವಿತ್ ಇನ್ಸೂರೆನ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ DI42 RX. ಈ ಗಾಡಿ ಮಾಡಲ್ 2020. ಇದು ರೇಟ್ ಏನು ಹೇಳ್ತೀವಿ? 3,90,000. 3,90,000. ಇದು ರನ್ನಿಂಗ್ ಅವರ್ಸ್ ಹೇಳ್ತೀರಾ? ರನ್ನಿಂಗ್ ಅವರ್ಸ್ 480 ಗಂಟೆ. 3,80,000. 3,80,000. 2020 ಮಾಡಲು 42 HP ಗಾಡಿ 3,80,000 ಹೇಳ್ತಾರೆ ಫ್ರೆಂಡ್ಸ್. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ 100%ವರೆಗೂ ಬಟನ್ಸ್ ಆದರೆ ಇದಾವೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಫೋರ್ಸ್ ಬಲ್ವಾನ್ 450. ಈ ಗಾಡಿ 2019 ಮಾಡಲ್ 2,70,000. 2,70,000. ಬರೀ 2,70,000. ಲೋನ್ ಇದೇನೆ ಈ ಗಾಡಿ? ಲೋನ್ ಕೊಡಲ್ಲ. ಈ ಗಾಡಿ ಮಾತ್ರ ಲೋನ್ ಕೊಡಲ್ಲ. ಗಾಡಿ ಹಾರ್ಸ್ ಪವರ್ ಏನು? 45 HP. 45 HP. 45 HP ಹಾರ್ಸ್ ಪರ್ ಗಾಡಿ,
ಇದಕ್ಕೆ ಮಾತ್ರ ಲೋನ್ ಇಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್. ಈ ಗಾಡಿಗೆ ಮಾತ್ರ ಲೋನ್ ಇಲ್ಲ ಅಂತ ಹೇಳ್ತಾರೆ. ಫೈನಲ್ ಏನು ಹೇಳ್ಬಿಡ್ತೀರಿ? ಫೈನಲ್ 2,70,000. 2,70,000 ಫೈನಲ್ ವಿತ್ ಇನ್ಸೂರೆನ್ಸ್. ಲೋನ್ ಇಲ್ಲ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋಲಿಸ್ 4215. ಈ ಗಾಡಿ ಮಾಡಲ್ 2020. ಈ ಗಾಡಿ ರನ್ನಿಂಗ್ ಅವರ್ಸ್ ಹೇಳ್ತಾರೆ 500 ಗಂಟೆ ಹೊಡಿದೆ. 500 ಗಂಟೆ. ಇದು ರೇಟ್ 3,70,000. 370. ಇದು ಲೋನ್ ಇದೆ. ಅದೊಂದು ಗಾಡಿ ಮಾತ್ರ ಲೋನ್ ಇಲ್ಲ ಫೋರ್ಸ್ಗೆ. ಇದು 42 HP ಗಾಡಿ ಬರ್ತದೆ ಫ್ರೆಂಡ್ಸ್. ಕೇಳಿದಿರಲ್ಲ 3,70,000 ಹೇಳ್ತಾರೆ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆದರೆ 10% ಬ್ಯಾಕ್ ಸೈಡ್ ಆದರೆ 100% ಬಟನ್ಸ್ ಆದರೆ ಇದಾವೆ. 42 HP ಗಾಡಿ ಸೋಲಿಸ್. ನಿಮಗೆ ಬೇಕಾದರೆ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. 42 HP ಗಾಡಿ 370 ಕೊಡ್ತೀವಿ ಅಂತ ಹೇಳ್ತವ್ರೆ. ಇನ್ಸೂರೆನ್ಸ್ ಹಾಕಿ ವಿತ್ ಲೋನ್ ಕೂಡ ಇದೆ ಅಂತ ಹೇಳ್ತವ್ರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸನ್ಮ್ಯಾನ್ 6000. ಈ ಗಾಡಿ 2020 ಮಾಡಲ್. 2020 ಮಾಡಲ್. 3,50,000. ರನ್ನಿಂಗ್ ಅವರ್ಸ್ ಹೇಳ್ತಾರೆ. ರನ್ನಿಂಗ್ ಅವರ್ 1,100 ಗಂಟೆ ಹೊಡಿದೆ. 3,70,000 60,000 ಅಂತಿರಲ್ಲ, ಅದು ಫೈನಲ್ ಏನು ಹೆಚ್ಚು ಕಡಿಮೆ ಕೊಡ್ತೀವಿ. ಇದು ಹಾರ್ಸ್ ಪವರ್ ಹೇಳ್ತಾರೆ 50 HP ಗಾಡಿ. 50 HP ಗಾಡಿ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಸನ್ಮ್ಯಾನ್ 6000. ಈ ಗಾಡಿ ಹಾರ್ಸ್ ಪವರ್ ನೋಡ್ಕೊಂಡ್ರೆ 50 HP ಹಾರ್ಸ್ ಪವರ್ ಗಾಡಿ ಆದರೆ ಇಲ್ಲಾದರೆ ಮಾಡಲ್ ಗಾಡಿ ಅದಾವ ಫ್ರೆಂಡ್ಸ್. ಹಾಗೆ ನಿಮಗೆ ಬೇಕಿದ್ರು ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತವ್ರೆ. ಇವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೆಳಗೆ ಟೈಟಲ್ನಾಗೆ ವಿತ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ ನಾನು. ನಿಮಗೆ ಬೇಕಾದರೆ ಮಾತ್ರ ಈ ವಿಡಿಯೋದ್ರಾಗೆ ಅಲ್ಲ ಟ್ರಾಕ್ಟರ್ ಕೂಡ ನಿಮಗೆ ಬೇಕಾದ ಟ್ರಾಕ್ಟರ್ ತರಿಸ್ಕೊಡ್ತೀವಿ ಅಂತ ಕೂಡ ಇವರು ಆದರೆ ಹೇಳ್ತವ್ರೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ICR 380. ಈ ಗಾಡಿ ಮಾಡಲ್ 2021. ಈ ಗಾಡಿ ರನ್ನಿಂಗ್ ಅವರ್ಸ್ ಹೇಳ್ತಾರೆ 800 ಗಂಟೆ ಹೊಡಿ. 800 ಗಂಟೆ. ರೇಟ್ ಏನು ಹೇಳ್ತಾರೆ? 4,60,000. ಈ ಗಾಡಿ ಪ್ರೈಸ್ ನೋಡ್ಕೊಂಡ್ರೆ 4,60,000 ಹೇಳ್ತಾರೆ ಫ್ರೆಂಡ್ಸ್. ಈ ಗಾಡಿ ಹಾರ್ಸ್ ಪವರ್ ನೋಡ್ಕೊಂಡ್ರೆ 40 HP ಹಾರ್ಸ್ ಪವರ್ ಗಾಡಿ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ 100% ಬಟನ್ಸ್ ಆದರೆ ಇದಾವೆ ಫ್ರೆಂಡ್ಸ್. ಹಾಗೆ ಈ ಸೆಕೆಂಡ್ ಶೋರೂಮ್ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು, ಹತ್ತಿಗೆರೆ ನಿಯರ್ ಕಲೂರ್ ಕ್ರಾಸ್ ಲೊಕೇಶನಲ್ಲಾದರೆ ಈ ಸೆಕೆಂಡ್ ಶೋರೂಮ್ ಇದೆ ಫ್ರೆಂಡ್ಸ್. ಇಲ್ಲಿ ಡೀಲರ್ ಕೂಡ ಸ್ವಲ್ಪ ಲೊಕೇಶನ್ ಇನ್ನೊಂದು ಸತಿ ತಿಳಿಸ್ತೀನಿ, ಕೇಳಿಸ್ಕೊಳ್ಳಿ. ಲೊಕೇಶನ್ ಯಾವುದು? ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಬಾಡ ಸಂತೆಬೆನ್ನೂರು ಬೈಪಾಸ್ ರೋಡು, ಹತ್ತಿಗೆರೆ ನಿಯರ್ ಕಳೂರ್ ಕ್ರಾಸ್. ನಿಮಗೆ ಏನಿದ್ರು ಅಕಸ್ಮಾತ್ ಲೊಕೇಶನ್ ಏನಾರ ಡಿಫ್ರೆನ್ಸ್ ಆದರೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಟೈಟಲ್ನಲ್ಲಿ ಕೂಡ ಇವ್ರ ನಂಬರ್ ಆದರೆ ಕೊಟ್ಟಿರ್ತೀನಿ. ನೀವು ಏನಿದ್ರು ಕೂಡ ಹತ್ರಕ್ಕೆ ಬಂದು ಗಾಡಿ ಕಂಡೀಷನ್ ನೋಡ್ಕೊಂಡು ತೊಗೊಳ್ಳಿ. ನೀವೇನಿದ್ರು ನೀವು ಫೋನ್ ಮುಖಾಂತರ ಮಾತಾಡ್ಕೊಂಡು ಗಾಡಿ ನೋಡ್ಕೊಂತ ಅವಶ್ಯಕತೆ ಇಲ್ಲ. ಅವ್ರು ಅದನ್ನೇ ಹೇಳ್ತಿದ್ದಾರೆ, ಏನಿದ್ರು ಗಾಡಿ ನೋಡ್ಕೊಂಡು ತೊಗೊಳ್ಳಿ. ರೇಟಲ್ಲಿ ಮಾತ್ರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ವಿತ್ ಇನ್ಸೂರೆನ್ಸ್ ಕೂಡ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾರೆ. ಲೋನ್ ಫೆಸಿಲಿಟಿ ಇದೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.